ಕಾರ್ಯಕ್ರಮ ಪ್ರಾಯೋಜಕರು. ಅಮೃತ್ ನೋನಿ ಪೇನ್ ರಿಲೀಫ್ ಸ್ಪ್ರೇ, ನೋವನ್ನ ಸೋಲಿಸಿ ಗೆಲುವನ್ನ ಸಾಧಿಸಿ. ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ ಮಸ್ತ್ಮಗಾ ಡಾಟ್ ಕಾಮ್ನ ಫುಲ್ ನ್ಯೂಸ್ಗೆ ಸ್ವಾಗತ. ನಾನು ಅಮರ್ ಪ್ರಸಾದ್. ಪ್ಯಾಲೆಸ್ತೀನನ್ನು ಡಿಮಿಲಿಟರೈಸ್ ಅಂದರೆ ಗಾಜಾ ಪಟ್ಟಿಯನ್ನು ಕಂಪ್ಲೀಟ್ ಕಂಟ್ರೋಲ್ ಮಾಡ್ತಿರೋ ಹಮಸ್ ಉಗ್ರರನ್ನು ರಿಮೂವ್ ಮಾಡೋಕ್ಕೆ, ನಾಶಗೊಳಿಸೋಕೆ ನಾವು ರೆಡಿ ಇದ್ದೀವಿ, ಅದಕ್ಕೆ ನಮ್ಮ ಬೆಂಬಲ ಇದೆ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದೆ ಈಜಿಪ್ಟ್ ಅನ್ನೋ ಮುಸ್ಲಿಂ ಮೆಜಾರಿಟಿ ರಾಷ್ಟ್ರ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಜಿಪ್ಟ್ ಅಧ್ಯಕ್ಷ ಅಬ್ದುಲ್ ಫತೆ ಅಲ್ ಸಿಸಿ ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಸ್ಪೇನ್ ಪ್ರಧಾನಿ ಪೆಡ್ರೋ ಸ್ಯಾಂಚೆಸ್ ಜೊತೆಗೆ ನಡೆಸಿದ ಜಂಟಿ ಪತ್ರಿಕಾಗೋಷ್ಠಿ ವೇಳೆ ಈ ರೀತಿ ಹೇಳಿದ್ದಾರೆ. ಜೊತೆಗೆ ಪ್ಯಾಲೆಸ್ತೇನ್ ಹಾಗೂ ಇಸ್ರೇಲ್ನಲ್ಲಿ ಭದ್ರತೆಯನ್ನು ಸಾಧಿಸುವವರೆಗೆ ಪ್ಯಾಲೆಸ್ತೇನ್ನಲ್ಲಿ ನ್ಯಾಟೋ ಸೇನೆ, ವಿಶ್ವಸಂಸ್ಥೆಯ ಪಡೆ, ಅರಬ್ ಅಥವಾ ಅಮೆರಿಕದ ಪಡೆಗಳನ್ನು ನಿಯೋಜಿಸುವ ಬಗ್ಗೆ ಕೂಡ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇತ್ತೀಚೆಗೆ ಹಮಸ್ ಇಸ್ರೇಲ್ ಯುದ್ಧ ಮುಗಿದ ಬಳಿಕ ಗಾಜಾ ಸ್ಟ್ರಿಪ್ನಲ್ಲಿ ಅರಬ್ ಸೇನೆಗಳಿಂದ ರಕ್ಷಣೆ ಕೊಡೋ ಸಲಹೆಯನ್ನು ಅರಬ್ ರಾಷ್ಟ್ರಗಳು ನಿರಾಕರಿಸಿದ್ವು. ಆದರೆ ಅಬ್ದುಲ್ ಫತೆ ಅಲ್ ಸಿಸಿ ಮಾತ್ರ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇಸ್ರೇಲ್ ಹಮಸ್ ಸಂಘರ್ಷದಲ್ಲಿ ಈಜಿಪ್ಟ್ನ ಈ ನಿರ್ಧಾರ. ಅಂದಹಾಗೆ ಈಗಾಗಲೇ ಗಾಜಾ ಪಟ್ಟಿಯ ಭವಿಷ್ಯದ ಆಡಳಿತದ ಬಗ್ಗೆ ಸಾಕಷ್ಟು ಗೊಂದಲಗಳಿದ್ದು ಈಗ ಇನ್ನಷ್ಟು ಕುತೂಹಲ ಹೆಚ್ಚಾಗಿದೆ. ಇತ್ತ ಹಮಸ್ ಬಳಿ ಇದ್ದ ಒತ್ತೆಯಾಳುಗಳು ರಿಲೀಸ್ ಆಗಿರುವುದನ್ನು ಅಮೆರಿಕ ಅಧ್ಯಕ್ಷ ಜೋ ಬೈಡೆನ್ ಸ್ವಾಗತಿಸಿದ್ದಾರೆ. ಈ ವೇಳೆ ಮುಗ್ಧ ಪ್ಯಾಲೆಸ್ತೇನ್ ನಾಗರಿಕರ ಬಗ್ಗೆ ಹಮಸ್ ತಲೆಕೆಡಿಸಿಕೊಳ್ಳೋದಿಲ್ಲ. ಹೀಗಾಗಿ ಹಮಸ್ ಉಗ್ರರು ಏನಾದರೂ ಸರಿಯಾದ ಕೆಲಸ ಮಾಡ್ತಾರೆ ಅಂದರೆ ನಾನು ನಂಬೋದಿಲ್ಲ. ಆದರೆ ಹಮಸ್ ಉಗ್ರರು ಒತ್ತಡಕ್ಕೆ ಮಣಿತಾರೆ ಅನ್ನೋದನ್ನು ಮಾತ್ರ ನಾನು ನಂಬ್ತೀನಿ ಅಂತ ಬೈಡೆನ್ ಹೇಳಿದ್ದಾರೆ. ಸ್ನೇಹಿತರೆ, ನಿಮಗೆ ಈ ಈಜಿಪ್ಟ್ ಹಾಗೂ ಇಸ್ರೇಲ್ ಸಂಬಂಧದ ಕುರಿತು ತುಂಬ ಸಲ ಹೇಳಿದ್ದೀವಿ. ಒಂದು ಕಾಲದಲ್ಲಿ ಇದೇ ಇಸ್ರೇಲ್ ಹುಟ್ಟಬಾರದು ಅಂತ ಅರಬ್ ದೇಶಗಳನ್ನು ಕಟ್ಟಿಕೊಂಡು ಇದೇ ಈಜಿಪ್ಟ್ ಇಸ್ರೇಲ್ ಮೇಲೆ ಯುದ್ಧ ಮಾಡಿತ್ತು. ಎಷ್ಟರ ಮಟ್ಟಿಗಂದರೆ 1948 ತನಕ, ಅಂದರೆ ಯೋಮ್ ಕಿಪ್ಪುರ್ ವಾರ್ ತನಕ ಇಸ್ರೇಲ್ ವಿರುದ್ಧ ಈಜಿಪ್ಟ್ ಯುದ್ಧ ಮಾಡ್ತಾನೆ ಬಂದಿತ್ತು. ಭರತಿ 2.5 ದಶಕ ಈಜಿಪ್ಟ್ ಹಾಗೂ ಇಸ್ರೇಲ್ ನಡುವೆ ಹಸಿ ಹುಲ್ಲು ಹಾಕಿದ್ರು ಧಗ್ ಅಂತ ಬೆಂಕಿ ಹತ್ಕೋಬೇಕು, ಆ ರೀತಿ ಹೀಟ್ ಇತ್ತು. ಅದುವರೆಗೂ ಈಜಿಪ್ಟ್ನಲ್ಲಿ ಬಂದ ಎಲ್ಲ ಸೇನಾ ಸರ್ವಾಧಿಕಾರಿಗಳು ಇಸ್ರೇಲ್ ಮೇಲೆ ಜೋರ್ಡನ್ ಜೊತೆಗೆ ಸೇರಿ ದಾಳಿ ಮಾಡ್ತಾ ಇದ್ರು. ಇಸ್ರೇಲ್ ಕೂಡ ಈಜಿಪ್ಟ್ ಅಂದರೆ ಉರಿದು ಬೀಳ್ತಾ ಇತ್ತು. ಆದರೆ ಯೋಮ್ ಕಿಪುರ್ ವಾರ್ ನಂತರ ಈಜಿಪ್ಟ್ ಶಕ್ತಿ ಕುಂದಿ ಇಸ್ಲಾಮಿಕ್ ಜಗತ್ತು ಸೌದಿ ಹಾಗೂ UAE ಕಡೆಗೆ ಹೋಯಿತು. ಇವರು ಇಸ್ಲಾಮಿಕ್ ಜಗತ್ತಿನ ಕಿಂಗ್ಗಳಾದರು, ಸೌದಿ ಮತ್ತು UAE ಬಿಗ್ ಪವರ್ಸ್ ಆದರು. ಅಲ್ಲಿಂದ ಈಜಿಪ್ಟ್ ಮೆತ್ತಗಾಯಿತು. ಇಸ್ರೇಲ್ ಜೊತೆಗೆ ನಿಧಾನಕ್ಕೆ ಸಂಬಂಧ ಸರಿ ಮಾಡಿಕೊಳ್ತಾ ಬಂತು. ಆಗಾಗ ಇಸ್ರೇಲ್ ವಿರುದ್ಧ ಮಾತನಾಡ್ತಿದ್ರು ಕೂಡ ಇಸ್ರೇಲ್ ಜೊತೆಗೆ ಒಳಗೊಳಗೆ ಈಜಿಪ್ಟ್ ಚೆನ್ನಾಗೇ ಇತ್ತು. ಅದಕ್ಕೆ ಈಜಿಪ್ಟ್ನ ಆಂತರಿಕ ವಿಚಾರ, ಅದು ಕೂಡ ಕಾರಣ ಆಗಿತ್ತು. ಮುಸ್ಲಿಂ ಬ್ರದರ್ಹುಡ್ ಅಂತ ಇದೆ ಈಜಿಪ್ಟಲ್ಲಿ, ಅವರಿಗೆ ಮತ್ತು ಅಲ್ಲಿ ಯಾವಾಗಲೂ ಈಜಿಪ್ಟನ್ನು ಕಂಟ್ರೋಲ್ ಮಾಡೋದು ಯಾರು, ಸೇನೆ. ಆ ಸೇನೆಗೂ ಮುಸ್ಲಿಂ ಬ್ರದರ್ಹುಡ್ಗೂ ಆಗ್ತಾ ಇರಲಿಲ್ಲ. ಹೀಗಾಗಿ ಇಸ್ರೇಲ್ ಜೊತೆಗೆ ಚೆನ್ನಾಗಾಗ್ತಾ ಬಂತು ಈಜಿಪ್ಟ್ನ ಆಡಳಿತ. ನಿರಂತರವಾಗಿ ಪ್ಯಾಲೆಸ್ತೇನಿಗಳಿಗೆ ದೊಡ್ಡ ಸಪೋರ್ಟ್ ಸಿಗಲೇ ಇಲ್ಲ. 2014 ಫತೆ ಅಲ್ ಸಿಸಿ ಈಜಿಪ್ಟ್ ಸೇನಾ ಸರ್ವಾಧಿಕಾರಿ ಅಥವಾ ಅಧ್ಯಕ್ಷರಾದ ನಂತರ ಈಜಿಪ್ಟ್ ಸಿಕ್ಕಾಪಟ್ಟೆ ಚೇಂಜ್ ಆಯಿತು, ಇನ್ನಷ್ಟು ಚೇಂಜ್ ಆಯಿತು. ಅವರು ಅಮೆರಿಕ ಜೊತೆಗೆ ತುಂಬ ಚೆನ್ನಾಗಿದ್ದಾರೆ. ಈಗ ಅಮೆರಿಕದ ಅಧ್ಯಕ್ಷರುಗಳು ನಮ್ಮ ಫ್ರೆಂಡ್ ಅಂತ ಗುರುತಿಸ್ತಾರೆ ಈಜಿಪ್ಟ್ನ ಸರ್ವಾಧಿಕಾರಿಯಾಗಿರೋ ಅಬ್ದುಲ್ ಫತೆ ಅಲ್ ಸಿಸಿಯನ್ನು. ಅಲ್ಲಿ ಡೆಮೋಕ್ರಸಿ ಬಗ್ಗೆ ಎಲ್ಲ ಮಾತಾಡೋದಿಲ್ಲ ಅಮೆರಿಕನ್ಸ್. ಅವರ ಫ್ರೆಂಡ್ಲಿ ಸರ್ವಾಧಿಕಾರಿಗಳಿದ್ರೆ ಡೆಮೋಕ್ರಸಿಯನ್ನು ಡಸ್ಟ್ಬಿನ್ಗೆ ಹಾಕಕ್ಕೆ ಅಮೆರಿಕದ ರೆಡಿ ಇರ್ತಾರಲ್ಲ. ಸೊ ಈಜಿಪ್ಟ್ ಕೂಡ ಹಾಗೇನೆ. ಇದರ ಪರಿಣಾಮ ಇಸ್ರೇಲ್ಗೆ ಇನ್ನಷ್ಟು ಹತ್ತಿರ ಆಯಿತು ಫತೆ ಅಲ್ ಸಿಸಿ ಟೈಮ್ನಲ್ಲಿ. ಅಮೆರಿಕಗೂ ಹತ್ತಿರ ಆಯಿತು, ಪ್ಯಾಲೆಸ್ತೇನಿಗಳಿಂದ ದೂರ ಆಯಿತು ಈಜಿಪ್ಟ್. ಆಗಾಗ ವೇದಿಕೆ ಮೇಲೆ ಪ್ಯಾಲೆಸ್ತೀನ್ ಪರವಾಗಿ ಹೇಳಿಕೆ ಕೊಟ್ಟರೂ ಕೂಡ ಇಸ್ರೇಲ್ ವಿರುದ್ಧ ಅವರು ಎಫೆಕ್ಟಿವ್ ಆಗಿ ಕ್ರಮ ಕೈಗೊಳ್ಳಲ್ಲ, ಮಾತಾಡಲ್ಲ. ಈಗ ಅದರ ಮುಂದುವರೆದ ಭಾಗವಾಗಿ ಹಮಸ್ಗಳ ನಾಶಕ್ಕೆ ನಮ್ಮ ಬೆಂಬಲ ಇದೆ ಅಂತ ಹೇಳಿದ್ದಾರೆ. ಡಿಮಿಲಿಟರೈಸ್ ಮಾಡೋಕ್ಕೆ ಬೆಂಬಲ ಇದೆ ಅಂತ ಹೇಳಿದ್ರೆ ಅದರ ಅರ್ಥ ಹಮಸ್ನ ನಾಶ ಅಂತಾನೆ. ಮುಸ್ಲಿಂ ದೇಶವೊಂದು ಈ ರೀತಿ ಹೇಳಿರುವುದು ಪ್ಯಾಲೆಸ್ತೇನ್ಗೆ ದೊಡ್ಡ ಶಾಕ್ ಅಂತಲೇ ಈಗ ಬಣ್ಣಿಸಲಾಗ್ತಾ ಇದೆ. ಜಮ್ಮು ಕಾಶ್ಮೀರದಲ್ಲಿ ಸೇನೆ ನಡೆಸ್ತಾ ಇರೋ ಭಯೋತ್ಪಾದಕ ವಿರೋಧಿ ಕಾರ್ಯಾಚರಣೆಯಲ್ಲಿ ಹತ್ಯೆಯಾದ ಉಗ್ರರಲ್ಲಿ ಪಾಕಿಸ್ತಾನದ ನಿವೃತ್ತ ಸೈನಿಕರು ಕೂಡ ಇದ್ರು ಅನ್ನೋ ಆತಂಕಕಾರಿ ವಿಚಾರ ಬಹಿರಂಗ ಆಗಿದೆ. ಗಡಿ ನುಸುಳೋಕ್ಕೆ ಪ್ರಯತ್ನ ಪಡ್ತಾ ಇರೋ ಭಯೋತ್ಪಾದಕರು ಪಾಕಿಸ್ತಾನ ಹಾಗೂ ಅಫ್ಘಾನಿಸ್ತಾನ್ನಿಂದ ತರಬೇತಿ ಪಡೆದು ಬರ್ತಾ ಇದ್ದಾರೆ. ಅಂಥವರ ಪೈಕಿ ಪಾಕ್ನ ನಿವೃತ್ತ ಸೈನಿಕರು ಕೂಡ ಸೇರಿದ್ದಾರೆ.
ಆದರೆ ನಮ್ಮ ಯೋಧರ ತ್ಯಾಗ ಬಲಿದಾನಗಳು ಅವರ ಸಂಚುಗಳನ್ನು ವಿಫಲಗೊಳಿಸಿ ದೇಶದ ರಕ್ಷಣೆಯಲ್ಲಿ ನಮ್ಮ ಶೌರ್ಯವನ್ನು ಪ್ರದರ್ಶಿಸಿ ಜೀವ ಕೊಡೋಕ್ಕೆ ರೆಡಿ ಇರೋ ಸೇನೆಯಿಂದಾಗಿ ನಾವು ಸೇಫ್ ಆಗಿದ್ದೀವಿ ಅಂತ ಲೆಫ್ಟಿನೆಂಟ್ ಜನರಲ್ ಉಪೇಂದ್ರ ದ್ವಿವೇದಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೂರ್ಯನ ಕುರಿತು ಸ್ಟಡಿ ಮಾಡೋಕೆ ಲಾಂಚ್ ಮಾಡಲಾದ ಭಾರತದ ಮೊದಲ ಮಿಷನ್ ಆದಿತ್ಯ L1 ಬಾಹ್ಯಾಕಾಶ ನೌಕೆ ಆಲ್ಮೋಸ್ಟ್ ತನ್ನ ಜರ್ನಿಯ ಕಡೆಯ ಹಂತದಲ್ಲಿದೆ ಅಂತ ಇಸ್ರೋ ಹೇಳಿದೆ. ಈ ಕುರಿತು ಇಸ್ರೋ ಅಧ್ಯಕ್ಷ S.ಸೋಮನಾಥ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆದಿತ್ಯ L1 ಬಾಹ್ಯಾಕಾಶ ನೌಕೆ ಇದೀಗ ಫೈನಲ್ ಫೇಸ್ಗೆ ಹತ್ತಿರವಾಗ್ತಾ ಇದೆ. L1 ಪಾಯಿಂಟ್ ಒಳಗಡೆ ಬಾಹ್ಯಾಕಾಶ ನೌಕೆ ಎಂಟ್ರಿ ಆಗೋದಕ್ಕೆ ಬೇಕಾದ ಕೊನೆಯ ತಯಾರಿಗಳನ್ನು ಹಂತ ಹಂತವಾಗಿ ಮಾಡ್ತಿದ್ದೀವಿ. ಜನವರಿ 7 ಒಳಗಾಗಿ L1 ಪಾಯಿಂಟ್ ಒಳಗಡೆ ಎಂಟ್ರಿ ಕೊಡೋ ನಿರೀಕ್ಷೆ ಇದೆ ಅಂತ ಹೇಳಿದ್ದಾರೆ. ಏನು ಆದಿತ್ಯ L1 125 ದಿನಗಳಲ್ಲಿ ಭೂಮಿಯಿಂದ ಸುಮಾರು 1.5 ಮಿಲಿಯನ್ ಕಿಲೋಮೀಟರ್ ಪ್ರಯಾಣಿಸಿದ ನಂತರ ಸೂರ್ಯನಿಗೆ ಸ್ವಲ್ಪ ಹತ್ತಿರ, ಹತ್ತಿರ ಅಂದರೆ ಈಗ ಭೂಮಿ ಮತ್ತು ಸೂರ್ಯನ ನಡುವೆ ಡಿಸ್ಟೆನ್ಸ್ ಕಂಪೇರ್ ಮಾಡಿದ್ರೆ ಅದು ಸ್ವಲ್ಪ ಸೂರ್ಯನಿಗೆ ಹತ್ತಿರ ಇಲ್ಲಿಗಿಂತ ಅಷ್ಟೇ, ಸೂರ್ಯನ ಒಳಗೇನಲ್ಲ. ಲ್ಯಾಂಗ್ರೇಜಿಯನ್ ಪಾಯಿಂಟ್ ಅಥವಾ L1 ಕಕ್ಷೆಗೆ ಸೇರುತ್ತೆ ಅಂತ ಅಂದಾಜು ಮಾಡಲಾಗಿದೆ. ಅಂದ ಹಾಗೆ ಆದಿತ್ಯ L1 ಬಾಹ್ಯಾಕಾಶ ನೌಕೆಯನ್ನು September 2 ಲಾಂಚ್ ಮಾಡಲಾಗಿತ್ತು. ಪ್ರಧಾನಿ ನರೇಂದ್ರ ಮೋದಿ ಇವತ್ತು ಬೆಂಗಳೂರಿನ HAL ಘಟಕಕ್ಕೆ ಭೇಟಿ ನೀಡಿದರು, ಕಾರ್ಯಕ್ರಮವೊಂದರಲ್ಲಿ ಪಾಲ್ಗೊಂಡರು. ಬಳಿಕ ಹಗುರ ಯುದ್ಧ ವಿಮಾನ ತೇಜಸ್ನ ಹಾರಾಟದಲ್ಲಿ ಅವರು ಪಾಲ್ಗೊಂಡರು. ಈ ಬಗ್ಗೆ X ಪೋಸ್ಟ್ ಹಾಕಿದ್ದಾರೆ. ತೇಜಸ್ ಚಿಕ್ಕ ಹಾರಾಟವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದೆ. ಈ ಅನುಭವ ತುಂಬ ಚೆನ್ನಾಗಿತ್ತು. ಅಲ್ಲದೆ ನಮ್ಮ ಸ್ವದೇಶಿ ಶಕ್ತಿ ಸಾಮರ್ಥ್ಯಗಳ ಮೇಲಿನ ವಿಶ್ವಾಸ ಇನ್ನಷ್ಟು ಜಾಸ್ತಿ ಆಯಿತು. ಜೊತೆಗೆ ನಮ್ಮ ರಾಷ್ಟ್ರೀಯ ಸಾಮರ್ಥ್ಯದ ಬಗ್ಗೆ ನನಗೆ ಹೆಮ್ಮೆ ಮತ್ತು ಆಶಾಭಾವ ಹುಟ್ಟುವಂತಾಯಿತು ಅಂತ ಮೋದಿ ಹೇಳಿದ್ದಾರೆ. ಸ್ನೇಹಿತರೆ, ದೇಶದಲ್ಲಿ ಅದಾನಿ ಅನ್ನೋ ಹೆಸರು ಬಹಳ ಪೋಲರೈಸಿಂಗ್ ನೇಮ್ ಆಗೋಗಿದೆ ಅಥವಾ ಪೋಲರೈಸಿಂಗ್ ಫ್ಯಾಕ್ಟರ್ ಆಗೋಗಿದೆ. ಒಂದಷ್ಟು ಜನ ಅದಾನಿ ಪರ, ಒಂದಷ್ಟು ಜನ ಅದಾನಿ ವಿರುದ್ಧ ಅನ್ನೋ ರೀತಿ ಆಗೋಗಿದೆ. ಜನರಿಂದ ಹಿಡಿದು ರಾಜಕೀಯ ಕಾರ್ಯಕರ್ತರಿಂದ ಹಿಡಿದು ರಾಜಕೀಯ ಪಕ್ಷಗಳ ತನಕ ಪಶ್ಚಿಮ ಬಂಗಾಳದಲ್ಲಿ ಇಂಟ್ರೆಸ್ಟಿಂಗ್ ಬೆಳವಣಿಗೆಯಾಗಿದೆ. ಪಶ್ಚಿಮ ಬಂಗಾಳದ ತಾಜ್ಪುರ್ ಆಳ ಸಮುದ್ರ ಬಂದರು ವಿಚಾರವಾಗಿ ಅದಾನಿ ಮತ್ತು ಪಶ್ಚಿಮ ಬಂಗಾಳ ಸರ್ಕಾರ ನಡುವೆ ಗೊಂದಲ ಇದೆ. ಈಗ ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ಈ ಬಂದರು ಡೆವಲಪ್ ಮಾಡೋಕೆ ಟೆಂಡರ್ ಕರೆಯಲಾಗಿತ್ತು. ಈ ವೇಳೆ ಅದಾನಿ ಪೋರ್ಟ್ಸ್ ಬಿಡ್ಡಿಂಗಲ್ಲಿ ಗೆದ್ದಿತ್ತು. ಅಲ್ಲದೆ ಬಂಗಾಳ ಸರ್ಕಾರ ಅದಕ್ಕೆ ಒಪ್ಪಿಗೆಯನ್ನು ಕೂಡ ಕೊಟ್ಟಿತ್ತು ತಾತ್ವಿಕವಾಗಿ. ಆದರೆ ಅದಾದಮೇಲೆ ಓ ಅದಾನಿನಾ ಅಂತ ಅನಿಸಿದೆ ಅವರಿಗೆ. ಸಮ್ಮತಿ ಪತ್ರವನ್ನೇ ಕೊಟ್ಟಿಲ್ಲ ಅನ್ನೋದಿಲ್ಲ ಆರೋಪ. ಅಷ್ಟೇ ಅಲ್ಲದೆ ಇತ್ತೀಚೆಗೆ ನಡೆದಂಥ ಬಂಗಾಳ ಜಾಗತಿಕ ವ್ಯಾಪಾರ ಶೃಂಗಸಭೆಯಲ್ಲಿ ಬಂಗಾಳ CM ಮಮತಾ ಬ್ಯಾನರ್ಜಿಯವರು 25,000 ಕೋಟಿ ರೂಪಾಯಿ ಮೊತ್ತದ ತಾಜ್ಪುರ್ ಆಳ ಸಮುದ್ರ ಬಂದರು ಟೆಂಡರ್ ಪ್ರಕ್ರಿಯೆಯನ್ನು ಸರ್ಕಾರ ಶೀಘ್ರ ಮರು ಪ್ರಾರಂಭಿಸುತ್ತೆ ಅಂತ ಅನೌನ್ಸ್ ಮಾಡಿದ್ದಾರೆ. ಇದು ಸಾಕಷ್ಟು ವಿವಾದಕ್ಕೆ ಕಾರಣ ಆಗಿದೆ. ಈಗ ಅದಾನಿಗೆ ಬಂದಿದ್ದಕ್ಕೆ, ಅದಾನಿ ಗೆದ್ದಿದ್ದಕ್ಕೆ ಟೆಂಡರ್ನೇ ಅವ್ರು ಕೊಡ್ತಾ ಇಲ್ಲ. ಆವಾಗ ತಾತ್ವಿಕ ಒಪ್ಪಿಗೆ ಕೊಟ್ಟಿದ್ರು, ಈಗ ಅದಾನಿ ಅಂತ ಹೇಳಿ ಈಗ BJP ಅಂತೆಲ್ಲ ಟೀಕೆ ಮಾಡಿ ಇವಾಗ ಕೊಟ್ಟರೆ ಹೆಂಗೆ ಅನ್ನೋ ಕಾರಣಕ್ಕಾಗಿನೇ ಕೊಡ್ತಿಲ್ಲ ಅಂತ ಟೀಕೆ ಮಾಡಲಾಗ್ತಾ ಇದೆ. ಈ ಬಗ್ಗೆ ಅದಾನಿ ಪೋರ್ಟ್ಸ್ ಆ್ಯಂಡ್ ಸ್ಪೆಷಲ್ ಎಕನಾಮಿಕ್ ಝೋನ್, ಇದಕ್ಕೆ ಬಂಗಾಳ ಸರ್ಕಾರದಿಂದ ಯಾವುದೇ ಅಧಿಕೃತ ಮಾಹಿತಿನೂ ಬಂದಿಲ್ಲ ಈ ನಿರ್ಧಾರದ ಬದಲಾವಣೆಗೆ ಸಂಬಂಧಪಟ್ಟಂತೆ ಅಂತ ಕೂಡ ಸದ್ಯಕ್ಕೆ ಮಾಹಿತಿ ಲಭ್ಯ ಆಗ್ತಾ ಇದೆ. ಇನ್ನಷ್ಟೇ ಕ್ಲಿಯರ್ ಆಗಬೇಕು. ಅದಾನಿ ಗ್ರೂಪ್ ಏನಾದರೂ ಕ್ಲಾರಿಫಿಕೇಶನ್ ಕೊಟ್ಟಾಗ ಅಥವಾ ಪಶ್ಚಿಮ ಬಂಗಾಳ ಸರ್ಕಾರ ಯಾಕೆ ಹಿಂಗೆ ಮಾಡಿದ್ದೀವಿ ಅಂತ ಕ್ಲಾರಿಫಿಕೇಶನ್ ಕೊಟ್ಟಾಗ. ಮತ್ತೊಂದು ಅದಾನಿ ಸಮೂಹದ ಮೇಲೆ ಹಿಂಡಬರ್ಗ್ ಮಾಡಿದ ಆರೋಪಗಳ ಕುರಿತು ತನಿಖೆ ನಡೆಸುವಂತೆ ಸಲ್ಲಿಸಿದ ಅರ್ಜಿಯೊಂದರ ತೀರ್ಪನ್ನು ಸುಪ್ರೀಂ ಕೋರ್ಟ್ ಕಾಯ್ದಿರಿಸಿದೆ. ಇದೇ ವೇಳೆ CJI DY ಚಂದ್ರಚೂಡ್ ನೇತೃತ್ವದ ನ್ಯಾಯಪೀಠ ಮಾಧ್ಯಮಗಳ ವರದಿಯನ್ನೇ ದೈವವಾಣಿ ಅಂತ ನಂಬೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಅರ್ಜಿದಾರರ ಪರ ವಕೀಲ ಪ್ರಶಾಂತ್ ಭೂಷಣ್ ಹಿಂಡಬರ್ಗ್ ಆರೋಪಗಳ ಬಗ್ಗೆ ತನಿಖೆ ಮಾಡ್ತಿರೋ ಸೆಬಿ ಮೇಲೆ ಯಾವುದೇ ವಿಶ್ವಾಸ ಇಲ್ಲ, ಹೀಗಾಗಿ ಪ್ರತ್ಯೇಕ SIT ರಚಿಸಿ ತನಿಖೆಗೆ ಆದೇಶ ಕೊಡಬೇಕು ಅಂತ ರಿಕ್ವೆಸ್ಟ್ ಮಾಡಿಕೊಂಡಿದ್ರು. ಈ ಬಗ್ಗೆ ಸುಪ್ರೀಂ ಕೋರ್ಟ್ ಪೀಠ ಹಿಂಡಬರ್ಗ್ ವರದಿಯಲ್ಲಿ ಏನು ಹೇಳಲಾಗಿದೆಯೋ ಅದನ್ನು ಸರಿ ಅಥವಾ ತಪ್ಪು ಎರಡನ್ನು ಹೇಳೋಕ್ಕೂ ಆಗಲ್ಲ, ನಾವು ಊಹೆ ಮಾಡೋಕ್ಕಾಗಲ್ಲ. ಹಿಂಡನ್ಬರ್ಗ್ ಕ್ರೆಡಿಬಲ್ ಮಾಹಿತಿ ಕೊಟ್ಟಿದೆ ಅಂತ ನೀವು ಹೇಳ್ಬೋದು, ಆದರೆ ನಾವು ಅದನ್ನು ಕ್ರೆಡಿಬಲ್ ಹೌದು ಅಥವಾ ಅಲ್ವಾ ಅನ್ನೋದನ್ನು ಗೆಸ್ ಅಥವಾ ಊಹೆ ಮಾಡೋಕ್ಕಾಗಲ್ಲ. ಹೀಗಾಗಿ ಸೆಬಿ ಕೊಡೋ ವರದಿಯನ್ನೇ ನಾವು ಡಿಪೆಂಡ್ ಆಗಬೇಕಾಗತ್ತೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಅದರ ಅರ್ಥ ಭಾರತದ ಏಜೆನ್ಸಿಗಳ ಇನ್ಪುಟ್ಸನ್ನು ನಾವು ನಂಬಬೇಕಾಗತ್ತೆ, ಅದೇ ನಮಗೆ ಸಾಕ್ಷ್ಯ ಅನ್ನೋ ರೀತಿಯಲ್ಲಿ ಕೋರ್ಟ್ ಹೇಳಿದೆ. ಅದೇ ಅಲ್ಲದೆ ಸೆಬಿಯನ್ನು ಅನುಮಾನಿಸೋಕ್ಕೂ ನಮ್ಮ ಹತ್ರ ಯಾವುದೇ ಎವಿಡೆನ್ಸ್ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಕಾಶ್ಮೀರ ಕಣಿವೆಯ ರಜೌರಿ ಗುಂಡಿನ ದಾಳಿಯಲ್ಲಿ ವೀರಮರಣ ಹೊಂದಿದ ರಾಜ್ಯದ ಕ್ಯಾಪ್ಟನ್ ಪ್ರಾಂಜಲ್ರ ಅಂತ್ಯಕ್ರಿಯೆಯನ್ನು ಜಿಗಣಿಯ ಸೋಮಸುಂದರ ಪಾಳ್ಯದ ಚಿತಾಗಾರದಲ್ಲಿ ನೆರವೇರಿಸಲಾಗಿದೆ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತಿಮ ನಮನ ಸಲ್ಲಿಸಲಾಗಿದೆ. ಬಳಿಕ ಅಂತಿಮ ಯಾತ್ರೆಯಲ್ಲಿ ರಸ್ತೆ ಬದಿಗಳಿಂದ ಶಾಲಾ ಮಕ್ಕಳು, ಸಾರ್ವಜನಿಕರು ಭಾರತ್ ಮಾತಾ ಕಿ ಜೈ, ಅಮರ್ ರಹೆ ಪ್ರಾಂಜಲ್ ಅನ್ನೋ ಘೋಷಣೆಗಳ ಮೂಲಕ
ವೀರ ಯೋಧನಿಗೆ ವಿದಾಯ ಹೇಳಿದ್ದಾರೆ ಭಾವಪೂರ್ಣವಾಗಿ. ಗೂಗಲ್ ಮ್ಯಾಪ್ ಅಲ್ಲಿ ದಾರಿ ತಪ್ಪಿ ವೆಹಿಕಲ್ ಗಳು ಇದೆಲ್ಲ ಹೋಗೋದು ಸ್ವಲ್ಪ ಆ ಕಡೆ ಕಡೆ ಆಗೋದು ನೀವು ನೋಡಿರ್ಬೋದು. ಆದ್ರೆ ಮಿಡಲ್ ಈಸ್ಟ್ ನಲ್ಲಿ ವಿಮಾನಗಳೇ ದಾರಿ ತಪ್ತಾ ಇವೆ ಅಂತ ಡಿಜಿಸಿಎ ತಲೆ ಕೆಡಿಸಿಕೊಂಡಿದೆ. ನಾವಿಗೇಷನ್ ಸಿಸ್ಟಮ್ ನಲ್ಲಿ ಜಾಮಿಂಗ್ ಹಾಗೂ ಟೆಕ್ನಿಕಲ್ ಗ್ಲಿಚ್ ಕಾಣಿಸ್ತಾ ಇದೆ. ಇದರಿಂದ ಮಿಡಲ್ ಈಸ್ಟ್ ನಲ್ಲಿ ಇತ್ತೀಚೆಗೆ ಕಮರ್ಷಿಯಲ್ ವಿಮಾನಗಳು ಜಿಪಿಎಸ್ ಸಿಗ್ನಲ್ ಕಳ್ಕೊಂಡು ಎಲ್ಲೆಲ್ಲೋ ಹಾರಾಡಿವೆ. ಹೀಗಾಗಿ ಭಾರತೀಯ ಏರ್ಲೈನ್ ಗಳು ಈ ಬಗ್ಗೆ ಸ್ವಲ್ಪ ಕೇರ್ಫುಲ್ ಆಗಿರಬೇಕು ಅಂತ ಡಿಜಿಸಿಎ ಸುತ್ತೋಲೆ ಹೊರಡಿಸಿದೆ. ಅಪ್ರಾಪ್ತ ವಯಸ್ಸಿನ ವಿದ್ಯಾರ್ಥಿಗೆ ತಲೆ ಕೆಡಿಸಿ ಮೇಷ್ಟ್ರು ಒಬ್ಬ ಏನ್ ಮಾಡಿದ್ದ ಅಂತ ಹೇಳಿದ್ರೆ, ಅಪ್ರಾಪ್ತ ಸ್ಟೂಡೆಂಟ್ ಅಪ್ರಾಪ್ತೆ ಆಕೆಯನ್ನ ಮದುವೆ ಆಗಿಬಿಟ್ಟಿದ್ದಾನೆ ಸ್ಕೂಲ್ ಟೀಚರ್. ಆಂಧ್ರದಲ್ಲಾಗಿದೆ ಈ ಘಟನೆ. ಪೊಲೀಸ್ ಕೈಯಲ್ಲಿ ಆಮೇಲೆ ಅರೆಸ್ಟ್ ಆಗಿದ್ದಾನೆ. ಆಂಧ್ರದ ಗೋದಾವರಿ ಜಿಲ್ಲೆಯ ಪರಿಷದ್ ಹೈಸ್ಕೂಲ್ ಟೀಚರ್ ಕೆ ಸೋಮರಾಜು ಅನ್ನೋ ವ್ಯಕ್ತಿ 15 ವರ್ಷದ ವಿದ್ಯಾರ್ಥಿನಿ ಕೈಗೆ ಸ್ಮಾರ್ಟ್ ಫೋನ್ ಕೊಟ್ಟು ತಗೋ ನನ್ನ ಗಿಫ್ಟು, ನಾನು ನಿನ್ನನ್ನು ಲವ್ ಮಾಡ್ತೀನಿ ಅಂತ ಹೇಳಿ 19 ನವೆಂಬರ್ ಮದುವೆ ಕೂಡ ಮಾಡಿಕೊಂಡಿದ್ದ ಧೂರ್ತ ಶಿಕ್ಷಕ. ಮದುವೆ ಮಾಡಿಕೊಂಡ ಬಳಿಕ ವಿದ್ಯಾರ್ಥಿನಿಯನ್ನು ಹಲವು ದಿನಗಳ ಕಾಲ ಬಲವಂತವಾಗಿ ಮನೆಯಲ್ಲೇ ಕೂಡ ಹಾಕೊಂಡಿದ್ದ ಅಂತ ಕೂಡ ಆರೋಪ ಇದೆ. ಆದರೆ ವಿದ್ಯಾರ್ಥಿನಿ ಆಮೇಲೆ ಜ್ಞಾನದೆಯಾಗಿ ಹೇಗೋ ತಪ್ಪಿಸ್ಕೊಂಡು ಓಡ್ ಬಂದು ಮನೆ ಸೇರಿ ನಡೆದ ಘಟನೆಯನ್ನು ಫ್ಯಾಮಿಲಿಗೆ ಹೇಳಿದ್ದಾಳೆ. ಬಳಿಕ ವಿದ್ಯಾರ್ಥಿನಿ ಮತ್ತು ಆಕೆಯ ತಂದೆ ಶಿಕ್ಷಕನ ವಿರುದ್ಧ ಪೊಲೀಸರಿಗೆ ದೂರು ಕೊಟ್ಟಿದ್ದಾರೆ. ಈಗ ಶಿಕ್ಷಕ ಪೊಲೀಸರ ಅತಿಥಿಯಾಗಿದ್ದಾನೆ. ತನ್ನ ಹುಟ್ಟುಹಬ್ಬಕ್ಕೆ ದುಬೈಗೆ ಕರ್ಕೊಂಡು ಹೋಗಲಿಲ್ಲ ಅಂತ ರೊಚ್ಚಿಗೆದ್ದ ಮಹಿಳೆ ಏನ್ ಮಾಡ್ತಾರೆ, ಮಹಿಳೆ ರೊಚ್ಚಿಗೆದ್ದಾಗ ಈ ತರ ಬೇಸರ ಆದಾಗ ಪತಿ ವಿರುದ್ಧ ಸಿಟ್ಟು ಮಾಡ್ಕೊಳ್ತಾರೆ. ಆದರೆ ಟೂರ್ ಕರ್ಕೊಂಡು ಹೋಗಿಲ್ಲ, ಟ್ರಿಪ್ ಕರ್ಕೊಂಡು ಹೋಗಿಲ್ಲ ಅಂತ ಸಿಟ್ಟಿಗೆದ್ದ ಮಹಿಳೆ ಗಂಡನ ಮೂಗಿನ ಮೇಲೆ ಎಳೆದೊಂದು ಪಂಚ್ ಮಾಡಿದ ಪರಿಣಾಮ ಆ ಗಂಡ ಪ್ರಾಣವನ್ನೇ ಕಳ್ಕೊಂಡಿರೋ ಘಟನೆ ಮಹಾರಾಷ್ಟ್ರದ ಪುಣೆಯಲ್ಲಾಗಿದೆ. ಇಂಥ ಸೀರಿಯಸ್ ರಿಸಲ್ಟ್ ಸಿಗುತ್ತೆ ಅಂತ ಪಾಪ ಗುದ್ದಿರೋ ಮಹಿಳೆ ಆರಂಭದಲ್ಲಿ ಗೊತ್ತಿರಲಿಲ್ಲ ಅನ್ಸುತ್ತೆ, ತನ್ನ ಪಂಚಿನ ರಿಸಲ್ಟ್ ಹಿಂಗೆಲ್ಲ ಆಗತ್ತೆ ಅಂಥೇಳಿ. ಅಲ್ಲಿನ ಕಪಲ್ಸ್ ಅಪಾರ್ಟ್ಮೆಂಟ್ನಲ್ಲಿ ಹೀಗಾಗಿದ್ದು ಮೃತ ವ್ಯಕ್ತಿಯನ್ನು ನಿಖಿಲ್ ಖನ್ನಾ ಅಂತ ಗುರುತಿಸಲಾಗಿದೆ. ಮೃತ ನಿಖಿಲ್ ರೇಣುಕಾನವರನ್ನು 6 ವರ್ಷಗಳ ಹಿಂದೆ ಬಹಳ ಪ್ರೀತಿಸಿ ಮದುವೆ ಆಗಿದ್ರು ಅಂತ ಈಗ ಆರಂಭದ ಮಾಹಿತಿ ಗೊತ್ತಾಗ್ತಾ ಇದೆ. ಪತ್ನಿ ಪತಿಗೆ ಹೊಡೆದಾಗ ಆತನ ಬಾಯಲ್ಲಿದ್ದ ಹಲ್ಲು ಕೂಡ ಮುರಿದು ಹೋಗಿ ರಕ್ತಸ್ರಾವ ಆಗಿತ್ತು. ಮೂಗು ಮುರಿದು ಹಲ್ಲು ಕೂಡ ಉದುರು ಹೋಗಿ ರಕ್ತಸ್ರಾವ ಆಗಿತ್ತು. ಪ್ರಜ್ಞೆ ತಪ್ಪಿ ಬಿದ್ದು ಆಮೇಲೆ ಪ್ರಾಣವನ್ನೇ ಕಳ್ಕೊಂಡಿದ್ದಾನೆ. ಆ ಥರ ಪಂಚ್ ಮಾಡಿದ್ದಾರೆ. ಯಾವ ಥರದ ಬಾಕ್ಸರ್ ಇರ್ಬೋದು ಈಕೆ? ಹಾಗಾದರೆ ಒಂದು ಪಂಚ್ಗೆ ಮೂಗು ಮುರಿದು ಹಲ್ಲೆಲ್ಲ ಉದುರು ಹೋಗಿ ಒಬ್ಬ ವ್ಯಕ್ತಿ ಜೀವ ಹೋಗೋ ಮಟ್ಟಿಗೆ ಪಂಚ್ ಮಾಡಿದ್ದಾರೆ ಅಂದರೆ ಆ ಕಾರಣಕ್ಕಾಗಿ ಇದು ನ್ಯೂಸ್ ಆಗಿದೆ. ವಿಮೆನ್ಸ್ ಪ್ರೀಮಿಯರ್ ಲೀಗ್ನ ಹರಾಜು ಪ್ರಕ್ರಿಯೆ ಡಿಸೆಂಬರ್ 9 ನಡೆಯಲಿದ್ದು ಎಲ್ಲ ಫ್ರಾಂಚೈಸಿಗಳು ಕೈಬಿಟ್ಟ ಹಾಗೂ ಉಳಿಸಿಕೊಳ್ಳುವ ಆಟಗಾರರ ಪಟ್ಟಿಯನ್ನು ಘೋಷಿಸಿವೆ. ಕಳೆದ ಬಾರಿ ಅತಿ ಹೆಚ್ಚಿನ ಮೊತ್ತಕ್ಕೆ ಟೀಮ್ ಇಂಡಿಯಾ ಸ್ಟಾರ್ ಆಟಗಾರ್ತಿ ಸ್ಮೃತಿ ಮಂದಾನರನ್ನು RCB ಸೇರಿಸಿಕೊಂಡಿತ್ತು. ಈ ವರ್ಷವೂ ಅವರನ್ನ ಉಳಿಸಿಕೊಂಡಿದೆ. ಮೆಗ್ ಲ್ಯಾನಿಂಗ್ರನ್ನ ದಿಲ್ಲಿ, ಹರ್ಮನ್ ಪ್ರೀತ್ ಕೌರ್ರನ್ನ ಮುಂಬೈ, ಹರ್ಲಿನ್ ಡಿಯೋಲ್ರನ್ನ ಗುಜರಾತ್ ಟೀಮ್ಗಳು ಉಳಿಸಿಕೊಂಡಿವೆ. ಇನ್ನು ತಂಡಗಳು ಕೈಬಿಟ್ಟ ಪ್ಲೇಯರ್ಗಳನ್ನು ಖರೀದಿ ಮಾಡೋಕೆ WPLನ ಹರಾಜು ಪ್ರಕ್ರಿಯೆ ಮುಂಬೈನಲ್ಲಿ December 9 ನಡೆಯಲಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಫುಲ್ ನ್ಯೂಸ್. ನಾವು ಕುಯ್ದಿಲ್ಲ, ಹೇಳದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನು ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು mastmaga.com ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಥ್ಯಾಂಕ್ ಯು ಸೋ ಮಚ್. ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.